ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನಿವತ್ತು ಮ್ಯಾನುಫ್ಯಾಕ್ಚರರ್ಸ್ ಆಗಿರೋಂಥ ಸೋಲಾರ್ ಸುಪೀರಿಯರ್ ಸೋಲಾರ್ ಅವರ ಶೋರೂಮಿಗೆ ಕರ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇವ್ರ ಹತ್ರ ಬಂದ್ಬಿಟ್ಟು ನಾಟ್ ಓನ್ಲಿ ಸೋಲಾರ್, ಇವಾಗ ಹೋಮ್ ಅಪ್ಲಯನ್ಸಸ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಮನೆಗೆ ಬೇಕಾದಂಥ ಚಿಮ್ನೀಸು, ಗ್ಯಾಸ್ ಸ್ಟವ್, ವಾಟರ್ ಗೀಸರ್ಸು, ವಾಟರ್ ಪ್ಯೂರಿಫೈಯರ್ಸು, ಈ ಥರ ಹಲವಾರು ಪ್ರಾಡಕ್ಟ್ಸ್ನ ಇವರು ಹೊಸದಾಗಿ ಲಾಂಚ್ ಕೂಡ ಮಾಡಿದ್ದಾರೆ. ಹಾಗೆ ಇವ್ರದ್ದು ಟ್ರಸ್ಟೆಡ್ ಶಾಪ್ ಅಂತಲೇ ಹೇಳ್ಬೋದು. ಯಾಕಂದರೆ ಸುಮಾರು ವರ್ಷದಿಂದ ನಂಬರ್ 1 ಇದ್ದಾರೆ ಅಂತಲೇ ಹೇಳ್ಬೋದು ಸೋಲಾರ್ ಇದರಲ್ಲಿ. ಹಾಗೆ ಇವಾಗ ಹೋಮ್ ಅಪ್ಲಯನ್ಸಸ್ ಕೂಡ ಅಷ್ಟೇ ತುಂಬಾ ಒಳ್ಳೆ ಹೋಮ್ ಅಪ್ಲಯನ್ಸಸ್ ಕೂಡ ಲಾಂಚ್ ಮಾಡಿದ್ದಾರೆ. ನೀವೇನಾದರೂ ಹೊಸದಾಗಿ ಏನಾದರೂ ಮನೆ ಕಟ್ತಾ ಇದ್ದೀರಾ, ಮನೆಗೆ ಏನಾದರೂ ರಿಕ್ವೈರ್ಮೆಂಟ್ ಇದ್ರೆ ಇವ್ರ ಶಾಪಲ್ಲಿ ಹೋಗ್ಬಿಟ್ಟು ಒಂದ್ಸಲಿ ವಿಸಿಟ್ ಮಾಡಿ ಫ್ರೆಂಡ್ಸ್. ತುಂಬ ಒಳ್ಳೆ ಕ್ವಾಲಿಟಿನ ಮೇಂಟೈನ್ ಮಾಡಿದ್ದಾರೆ. ಯಾಕಂದರೆ ಇವ್ರದ್ದು ಟ್ರಸ್ಟೆಡ್ ಶಾಪ್ ಅಂತಲೇ ಹೇಳ್ಬೋದು. ಹಾಗೆ ಸರ್ವಿಸಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಸರ್ವಿಸಸ್ ಮಾತ್ರ ಇವ್ರದ್ದು. ಈ ವಿಡಿಯೋ ಎಂಡರ್ಗೂ ನೋಡಿ ಫ್ರೆಂಡ್ಸ್, ಸಂಪೂರ್ಣ ಮಾಹಿತಿನ ಇವತ್ತು ನಾನು ಇವರ ಶೋರೂಮಲ್ಲಿ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಫುಲ್ನ ಎಂಡ್ವರೆಗೂ ವಾಚ್ ಮಾಡಿ ಅಂತ ಹೇಳಕ್ಕೆ ಇಷ್ಟ ಬೀಳ್ತಾ ಇದ್ದೀನಿ. ನಮ್ಮದು ಹ್ಯಾಂಡ್ ಸೆನ್ಸರು, ಫಸ್ಟ್ ಸ್ಪೀಡು, ಸೆಕೆಂಡ್ ಸ್ಪೀಡು, ಥರ್ಡ್ ಸ್ಪೀಡು. ಸೊ ಇದು ಆನು, ಆಫು, ಲೈಟು. ಸರ್ ನಮಸ್ತೆ. ಸರ್ ನಮಸ್ತೆ ಮೇಡಮ್. ರೂಪಾ ಮೇಡಮ್ ಹೇಗಿದ್ದೀರಾ? ಸರ್ ಆರಾಮ್ ಸರ್, ತಾವ್ ಹೆಂಗಿದ್ದೀರಾ ಸರ್? ನೋಡಿ ಮೇಡಮ್, ಆಲ್ರೆಡಿ ಒಂದು 10 ವರ್ಷ ಆಯ್ತು ನಮ್ಮ ಶೋರೂಮ್ ಬಂದು ನಮ್ಮ ಪ್ರಾಡಕ್ಟ್ ತಗೊಂಡಿದ್ರಿ. ಹೇಗಿದೆ ಮೇಡಮ್? ಸರ್ ಸೂಪರ್ ಆಗಿದೆ ಸರ್ ಪ್ರಾಡಕ್ಟ್ ಮಾತ್ರ. ಇವತ್ತವರೆಗೂ 10 ವರ್ಷ ಆಯ್ತು, ಯಾವುದೇ ಪ್ರಾಬ್ಲಮ್ ಏನು ಫೇಸ್ ಮಾಡ್ತಾ ಇಲ್ಲ ನಾನು. ಓಕೆ ಮೇಡಮ್. ಸರ್ ಇವಾಗ 10 years ಆಯ್ತು. ತುಂಬಾ ದಿನದಿಂದ ನಿಮ್ಮ ಶಾಪ್ ಹತ್ರ ಬಂದು ಒಂದ್ ಸ್ವಲ್ಪ ಮಾತಾಡ್ಬೇಕಂತ ಅನ್ಕೊಳ್ತಾ ಇದ್ದೆ. ಆದ್ರೆ ಟೈಮ್ ಇವತ್ ಕೂಡ ಬಂತು ಅಂತ ಅನ್ಕೊಳ್ತೀನಿ. ನನ್ ಸಿಸ್ಟರ್ ಹಿಂಗೆ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾಳೆ. ಇನ್ನೇನ್ ಫೈನಲ್ ಸ್ಟೇಜ್ ಅಲ್ಲಿ ಇದೆ ಮನೆದು. ಅವಳು ಸೋಲಾರ್ ಹಾಕಿಸ್ಕೋಬೇಕು, ಸೋಲಾರ್ ಅಂತ ಪರ್ಚೇಸ್ ಮಾಡ್ಬೇಕಂತ ಸ್ವಲ್ಪ ಓಡಾಡ್ತಾ ಇದ್ಲು. ನನಗ್ ಕೇಳಿದ್ಲ ಸಜೆಷನ್, ಯಾಕೆ ಅಲ್ಲಿ ಓಡಾಡ್ತೀಯಾ, ನಾನು ಸೋಲಾರ್ ಯೂಸ್ ಮಾಡ್ತಾ ಇದ್ದೀನಿ, ಅವಾಗಲೇ 10 years ಆಯ್ತು, ಇವಾಗವರೆಗೂ ಏನು ಪ್ರಾಬ್ಲಮ್ ಇಲ್ಲ. ಮತ್ತೆ ನಿಮ್ ವೆಬ್ಸೈಟ್ ಕೂಡ ನೋಡಿದೆ ಸರ್. ನಾನ್ ತಗೊಂಡಿದಾಗ ನಿಮ್ ಹತ್ರ ಬರೀ ಸೋಲಾರ್ ಮಾತ್ರ ಇತ್ತು. ಇವಾಗ ಆಡಪ್ ಸ್ವಲ್ಪ ಹೋಮ್ ಅಪ್ಲಯನ್ಸಸ್ ಮಾಡಿದೀರಾ ಅಂತ ಗೊತ್ತಾಯ್ತು. ಅದಕ್ಕೆ ಒಂದ್ಸಲಿ ಕೆಂಗೇರಿ ಸೈಡ್ ಈ ಕಡೆ ಬರ್ಬೇಕಂತ ತುಂಬಾ ದಿನ ಅನ್ಕೊಳ್ತಾ ಇದ್ದೆ, ಆದ್ರೆ ನಿಮ್ಗೆ ಭೇಟಿ ಮಾಡಕ್ ಆಗಿಲ್ಲ. ಅದಕ್ಕೆ ನಿನ್ನೆ ನಿಮ್ಗೆ ಕಾಲ್ ಮಾಡಿ ಮಾತಾಡಿದೆ. ಸರ್ ಶೋರೂಮ್ ಅಲ್ಲಿ ಇರ್ತೀರಾ? ಹ್ಞೂ ಮೇಡಮ್, ನಾಳೆ ಇರ್ತೀನಿ ಬನ್ನಿ ಅಂತ ಹೇಳಿದ್ರೆ, ಅದಕ್ಕೆ ನಿಮ್ಮ ಶಾಪಿಗೆ ಇವತ್ತು ವಿಸಿಟ್ ಮಾಡಿದೀನಿ. ಹಾಗೆ ಇವಾಗ ನಾನು ಯೂಟ್ಯೂಬ್ ಚಾನೆಲ್ ಬೇರೆ ಸ್ಟಾರ್ಟ್ ಮಾಡಿದೀನಿ. ಅದರಿಂದ ನಂಗೆ ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಕೇಳ್ತಾ ಇದ್ರು, ಮೇಡಮ್ ಸೋಲಾರ್ ಬಗ್ಗೆ ಕೇಳ್ತಾ ಇದ್ರು, ಮತ್ತೆ ಹೋಮ್ ಅಪ್ಲಯನ್ಸಸ್ ಎಲ್ಲಾನು ಒಂದೇ ಕಡೆ ಸಿಗೋಂತ ಜಾಗ. ಯಾಕಂದ್ರೆ ಇವಾಗ ಜನಕ್ಕೆ ಅಷ್ಟೊಂದು ಟೈಮ್ ಇರಲ್ಲ, ಒಂದೊಂದು ಪ್ರಾಡಕ್ಟ್ಗೂ ಬೇರೆ ಬೇರೆ ಶೋರೂಮ್ಸ್ ಹೋಗಿ ವಿಸಿಟ್ ಮಾಡಿ ಅಷ್ಟೊಂದು ಟೈಮ್ ಇರಲ್ಲ. ಯಾಕಂದ್ರೆ ಎಲ್ಲರೂ ವರ್ಕಿಂಗ್ ಇರೋದ್ರಿಂದ ಅವ್ರಿಗೇನು ಒನ್ ಸ್ಟಾಪ್ ಡೆಸ್ಟಿನೇಷನ್ ತರ ಇರ್ಬೇಕು ಅಂತ ಸುಮಾರು ಜನ ಕೇಳ್ತಾ ಇದ್ರು. ಅದಕ್ಕೆ ನೋಡ್ದೆ ನಿಮ್ಮ ಹತ್ರ ಹಿಂಗಿದ್ರು ಸೋಲಾರ್ ಇದೆ, ಹೋಮ್ ಅಪ್ಲಯನ್ಸಸ್ ಇದೆ, ಮನೆ ಕನ್ಸ್ಟ್ರಕ್ಷನ್ ಮಾಡೋರ್ಗಂತೂ ಆಸಮ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿಮ್ಮ ಒಂದು ಸ್ಟೋರ್ ವಿಸಿಟ್ ಮಾಡಿದ್ರೆ ಸಾಕು, ಎಲ್ಲಾನು ಕಂಪ್ಲೀಟ್ ಒಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು ಅಂತ. ಹಾಗೆ ನಂಗೆ ಸ್ವಲ್ಪ ಜನ ಸಬ್ಸ್ಕ್ರೈಬರ್ ಕೇಳ್ತಾ ಇದ್ರು, ಸರ್ ಕೆಲವರು ಅಷ್ಟೊಂದು ಅಫೋರ್ಡಬಲ್ ಇರಲ್ಲ ಪಾಪ, ಶೀಟ್ ಮನೆ ಅಷ್ಟು ನಾವು ಕನ್ಸ್ಟ್ರಕ್ಷನ್ ಮಾಡ್ಕೊಳ್ತಾ ಇದೀವಿ, ಇದಕ್ಕೇನಾದ್ರೂ ನನ್ಗೆ ಸೋಲಾರ್ ಹಾಕಿಸ್ಕೋಬಹುದಾ ಅಂತ ಅವ್ರು ಒಂದ್ ಸ್ವಲ್ಪ ಕನ್ಫ್ಯೂಷನ್ ಇಲ್ಲಿದ್ದಾರೆ. ಅದಕ್ಕೆ ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ನಿಮ್ ಹತ್ರ ಸಿಗುತ್ತೆ ಅನ್ಕೊಂಡ್ಬಿಟ್ಟು ನಿಮ್ ಶಾಪ್ ಬಂದಿದೀನಿ. ನಮ್ಮ ವ್ಯೂವರ್ಸ್ಗೆ ಸ್ವಲ್ಪ ನಿಮ್ದು ಏನೇನು ಹೊಸ ಆಡಪ್ ಆಗಿದೆ, ಮತ್ತೆ ಏನಾದ್ರೂ ಲೋನ್ ಫೆಸಿಲಿಟಿ ಏನಾದ್ರೂ ಕೊಡ್ತೀರಾ ಸರ್? ಖಂಡಿತ ಕೊಡ್ತೀವಿ ಮೇಡಮ್. ಓಕೆ, ಲೋನ್ ಫೆಸಿಲಿಟಿ ಕೂಡ ಇದೆ. ಹೌದು ಸರ್. ಒಂದ್ ಸ್ವಲ್ಪ ನಿಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಮತ್ತೆ ಬೆನಿಫಿಟ್ಸ್ ಬಗ್ಗೆ ಒಂದ್ ಸ್ವಲ್ಪ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ಹಾಗೆ ನನ್ನ ಸಿಸ್ಟರ್ಗುನು ಈ ವಿಡಿಯೋ ಶೇರ್ ಆಗ್ಲಿ, ಇನ್ನೂ ತುಂಬಾ ಜನಕ್ಕೆ ಶೇರ್ ಆಗ್ಲಿ, ಯಾರು ಸರ್ಚ್ ಮಾಡ್ತಾ ಇದ್ರೆ ಅವ್ರು ಎಲ್ಲಾರ್ಗು ಒಂದು ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದ್ ಸ್ವಲ್ಪ ನಿಮ್ಮ ಪ್ರಾಡಕ್ಟ್ಸ್ ಬಗ್ಗೆ ಮತ್ತೆ ತಮ್ಮ ಬಗ್ಗೆ, ನನಗೆ ಗೊತ್ತು ನಿಮ್ಮ ಸೋಲಾರ್ ಯೂಸ್ ಮಾಡಿದೀನಿ, ಆಸ್ ಅನ್ ಓಲ್ಡ್ ಕಸ್ಟಮರ್ ನನಗೆ ಒಳ್ಳೆ ಅಭಿಪ್ರಾಯ ಇದೆ. ಏನು ಸರ್ವಿಸ್ ಬಗ್ಗೆ ಒಂದು ಚೂರು ಏನಿದಿಲ್ಲ, ಇವತ್ತವರೆಗೂ ನಂಬರ್ 1 ಅಂತಾನೆ ಹೇಳ್ಬೋದು. ಮತ್ತೆ ಪ್ರೈಸ್ ವೈಸ್ ಅಷ್ಟೇ ನನಗೆ ತುಂಬಾನೇ ಖುಷಿ ಆಗಿತ್ತು. ಇವಾಗ 10 years ಆಯ್ತು, ಇವಾಗ ಹೊಸದಾಗಿ ಲಾಂಚ್ ಮಾಡಿದ್ರ ನೀವು ಹೋಮ್ ಅಪ್ಲಯನ್ಸ್ ಎಲ್ಲ, ಒಂದ್ ಸ್ವಲ್ಪ ಮಾಹಿತಿನ ನಮ್ಮ ಸಬ್ಸ್ಕ್ರೈಬರ್ಸ್ ಹೇಳಿ ಸರ್. ಸರ್ ಇವಾಗ ನಿಮ್ ಸ್ಟೋರಿಗೆ ಬರ್ಬೇಕಂದ್ರೆ ನಿಮ್ಮ ಎಕ್ಸಾಕ್ಟ್ ಲೊಕೇಶನ್, ನಿಯರ್ ಬೈ ಲೊಕೇಶನ್ ಮೀನ್ಸ್ ಎಲ್ಲಿಗೆ ಬರ್ಬೇಕು ಏನಂತ ಒಂದ್ ಸ್ವಲ್ಪ ಡೀಟೇಲ್ಸ್ ಕೊಡಿ ಸರ್. ಓಕೆ ಮೇಡಮ್, ನಮ್ದು ನಂಬರ್ 17/1 ಕೆಂಗೇರಿ ರಿಂಗ್ ರೋಡ್, ಮರಿಯಪ್ಪನಪಾಳ್ಯ, ಜ್ಞಾನಭಾರತಿ, ಬೆಂಗಳೂರು 560056. ಇದು ಕೆಂಗೇರಿ ರಿಂಗ್ ರೋಡ್ ಅಲ್ಲಿ ಬರುತ್ತೆ. ನಮ್ಮ ಪಕ್ಕದಲ್ಲೇ ಅಮ್ಮ ಆಶ್ರಮ ಆರ್ಚ್ ಇದೆ. ಎದುರುಗಡೆ ಗೋದ್ರೇಜ್ ಶೋರೂಮ್ ಇದೆ, ಅದರ ಪಕ್ಕದಲ್ಲಿ VSS ಸ್ಕೂಲ್ ಇದೆ.
ಸೊ ರಿಂಗ್ ರೋಡ್ ಅಲ್ಲೇ ಬರುತ್ತೆ, ಮೇನ್ ರೋಡ್ ಅಲ್ಲೇ ನಮ್ ಶೋರೂಮ್ ಇದೆ. ಗೂಗಲ್ ಅಲ್ಲಿ ಕೂಡ ಹುಡುಕಿದ್ರೆ ಸುಪೀರಿಯರ್ ಸೋಲಾರ್ ಅಂತ ಹೊಡೆದ್ರೆ ಲೊಕೇಶನ್ ಸಿಗುತ್ತೆ. ಸೊ ಡೈರೆಕ್ಟ್ ಆಗಿ ಅಲ್ಲಿ ಬರ್ಬೋದು. ಸೊ ನಾವಿಲ್ಲಿ ನಮ್ ಶೋರೂಮ್ 9 to 9 ಓಪನ್ ಇರುತ್ತೆ. 9 to 9 ಸರ್. ಸಂಡೇಸ್ ಏನಾದರೂ ಓಪನ್ ಇರುತ್ತೆ? ಸಂಡೇಸ್ ಕೂಡ 9 to 9 ಇರುತ್ತೆ. 9 to 9 ಮೀನ್ಸ್ ವರ್ಕಿಂಗ್ ಡೇಸ್ ಎಲ್ಲ ಪ್ರತಿಯೊಂದು ಎಲ್ಲ ದಿನಗಳಲ್ಲಿ ಹಾಲಿಡೇಸ್ 365 ಡೇಸ್ ಕೂಡ ಇರುತ್ತೆ. 365 ಡೇಸ್ ಓಪನ್ ಇರುತ್ತೆ. ನಮಸ್ಕಾರ ಎಲ್ಲ ನಮ್ಮ ಸುಪೀರಿಯರ್ ಗ್ರಾಹಕರಿಗೆ ಮತ್ತೆ ಈ ಚಾನಲ್ ನೋಡ್ತಾರೆ ಎಲ್ಲ ಗ್ರಾಹಕರಿಗೂ ಸುಪೀರಿಯರ್ ಸೋಲಾರ್ ಇಂದ ರಾಜಶೇಖರ್ ಮಾಡುವ ವಂದನೆಗಳು. ನಮಸ್ತೆ ಸರ್. ಮೇಡಮ್, ಈಗ ಸೋಲಾರ್ ನಮ್ದು ಪ್ರಾಡಕ್ಟ್ ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿ 10 ರಿಂದ 12 ವರ್ಷ ಆಯ್ತು. 12 ವರ್ಷ ಆಯ್ತು. ಸೊ ಅಲ್ಲಿಂದ ಇದುವರೆಗೂ ಕೂಡ ನಾವು 80,000 ಜನ ಕಸ್ಟಮರ್ಗೆ ನಾವು ಸರ್ವಿಸ್ ಕೊಟ್ಟಿದ್ದೀವಿ. ನಮ್ಮ ಶೋರೂಮ್ ಇಲ್ಲಿ 15 ಇಯರ್ಸ್ ಇಂದನೂ ಕೂಡ ಇಲ್ಲಿ ನಾವು ಇದೀವಿ. ಸೊ ಜೊತೆಗೆ ಒಂದು 8 ಇಯರ್ಸ್ ಇಂದ ಆಲ್ಮೋಸ್ಟ್ ನಾವು ನಮ್ಗೆ ಏನೇನ್ ಪ್ರಾಡಕ್ಟ್ಸ್ ಬೇಕು, ಒಂದು ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡೋ ಮನೆಗಳಿಗೆ ಏನೇನ್ ಪ್ರಾಡಕ್ಟ್ ಬೇಕು ಎಲ್ಲಾನು ನಾವು ಇಂಟ್ರೊಡ್ಯೂಸ್ ಮಾಡಿದೀವಿ. ಎಕ್ಸಾಂಪಲ್ ಫಸ್ಟ್ ಸೋಲಾರ್ ಇತ್ತು, ಎಲೆಕ್ಟ್ರಿಕಲ್ ಚಿಮ್ನಿ ಬಂತು. ಎಲೆಕ್ಟ್ರಿಕಲ್ ಚಿಮ್ನಿ, ಹೌದು. ಇದು ಗ್ಯಾಸ್ ಸ್ಟವ್ಸ್ ಬಂತು, ಮತ್ತೆ ಹಾಬ್ಸ್ ಬಂತು, ಜೊತೆಗೆ ಗೀಸರ್ಸ್, ಎಲೆಕ್ಟ್ರಿಕಲ್ ಗೀಸರ್ಸ್. ಗೀಸರ್ಸ್ ಕೂಡ ಓಕೆ. ನಮ್ದು 5 ಸ್ಟಾರ್ ರೇಟಿಂಗು, ISI 5 ವರ್ಷ ವಾರಂಟಿ. ಅದ್ರಲ್ಲಿ 2 ಮಾಡಲ್ ಬರುತ್ತೆ, ಒಂದು ABS, ಒಂದು ಮೆಟಲ್ ಬಾಡಿ ಅಂತ 2 ಮಾಡಲ್ ಬರುತ್ತೆ. ಮತ್ತೆ ವಾಟರ್ ಪ್ಯೂರಿಫೈರ್ ಅಲ್ಲಿ ಆಲ್ಮೋಸ್ಟ್ ಒಂದು 10 ಮಾಡಲ್ಸ್ ಇದೆ ನಮ್ಮಲ್ಲಿ. 10 ಮಾಡಲ್ಸ್ ಇದೆ ಸರ್. ವಾಟರ್ ಪ್ಯೂರಿಫೈರ್ 10 ಮಾಡಲ್ಸ್ ಇದೆ. ವಾಟರ್ ಪ್ಯೂರಿಫೈರ್ ಅಲ್ಲಿ ಹೈ ಎಂಡ್ ಯಾವ್ದು ಮಾರ್ಕೆಟ್ ಅಲ್ಲಿ ಇದೆ ಆ ಮಾಡಲ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಸೊ ಕಸ್ಟಮರ್ ಯಾವ ಚಾಯ್ಸ್ ಬೇಕಾದ್ರೂ ನಾವು ಮಾಡಿಕೊಡ್ತೀವಿ. ಜೊತೆಗೆ ಮೇನ್ ಆಗಿ ನಾವು ಎಲ್ಲಾ ಪ್ರಾಡಕ್ಟ್ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಸೊ ನಾವು ಯಾವುದೇ ತರದ ಸ್ಪೇರ್ಸ್ ಆಗ್ಬೋದು, ಸರ್ವಿಸ್ ಆಗ್ಬೋದು, ಕಸ್ಟಮರ್ಗೆ ಈಸಿಯಾಗಿ ನಮ್ಮ ಹತ್ರ ಸಿಗುತ್ತೆ. ಸೊ ಜೊತೆಗೆ ನೋಡಿ, ಇಲ್ಲಿ ಇನ್ಸ್ಟೆಂಟ್ ಗೀಸರ್ ಇದೆ, ಮತ್ತೆ ಗ್ಯಾಸ್ ಗೀಸರ್ ಇದೆ. ಗ್ಯಾಸ್ ಗೀಸರ್ ಕೂಡ ನಾವು ಹೌದು ಮೇಡಮ್, ಮಾಡಿದೀವಿ. ಸೊ ಕೆಲವ್ರಿಗೆ ಅದು ಕೂಡ ಇಷ್ಟ ಆಗುತ್ತೆ, ಕೆಲವ್ರಿಗೆ ಅದೇ ಅವ್ರ ಇದಕ್ಕೆ ಬಡ್ಜೆಟ್ ಆಗ್ಲಿ ಅಥವಾ ಜಾಗಕ್ಕಾಗ್ಲಿ ಅಥವಾ ಅವ್ರ ಕನ್ವಿನ್ಸ್ ಆಗಿರುತ್ತೆ. ಸೊ ಅದಕ್ಕೆ ನಮ್ಮಲ್ಲಿ ನಮ್ಮ ಶೋರೂಮ್ ಗೆ ಬಂದವ್ರಿಗೆ ಸೊ ಆಲ್ಮೋಸ್ಟ್ ಹಾಟ್ ವಾಟರ್ ಸೊಲ್ಯೂಷನ್ ಅವ್ರಿಗೆ ಯಾವ್ದೇ ಬೇಕಾದ್ರೂ ನಾವು ಫೆಸಿಲಿಟಿ ಮಾಡ್ಕೊಡ್ತೀವಿ. ಸೊ ಅವ್ರ ಅನುಕೂಲಕ್ಕೆ ಅವ್ರು ಏನಾದ್ರು ಒಂದು ಅನ್ಕೋಬಹುದು, ನಮ್ಗೆ ಗ್ಯಾಸ್ ಗೀಸರ್ ಬೇಕಾಗಿತ್ತು, ನಮ್ಗೆ ಅದ್ರದಲ್ಲೇ ಅಡ್ಜಸ್ಟ್ ಆಗಿದೆ ಅನ್ನೋದಿದ್ರೆ ಅದನ್ನೇ ಕೊಡ್ತೀವಿ. ಎಲೆಕ್ಟ್ರಿಕಲ್ ಗೀಸರ್ ಬೇಕಂದ್ರೆ ಅದನ್ನೇ ಕೊಡ್ತೀವಿ. ಸೋಲಾರ್ ವಾಟರ್ ಹೀಟರ್ ಬೇಕಂದ್ರೆ ಅದನ್ನೇ ಕೊಡ್ತೀವಿ. ಜೊತೆಗೆ ಈಗ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದೀವಿ ಸೊ ಗುಜರಾತ್ ಬಾಯ್ಲರ್. ಗುಜರಾತ್ ಬಾಯ್ಲರ್, ಹೌದು. ಕೆಲವರೆಲ್ಲ ಅಂಡೆ ಒಲೆನಲ್ಲಿ ಸ್ನಾನ ಮಾಡಿದ್ರೆ ನಮ್ಗೆ ಸಮಾಧಾನ ಅಥವಾ ನಮ್ಗೆ ಆ ತರದ ಹಳ್ಳಿ ವಾತಾವರಣದಲ್ಲಿ ಹಂಡೆ ನೀರಲ್ಲಿ ಸ್ನಾನ ಮಾಡೋದು ನಮ್ಗೆ ಅಭ್ಯಾಸ ಅನ್ನೋರು ಇರೋರ್ಗೆ ಸೊ ಈ ತರದನ್ನ ಸಿಂಪಲ್ ಆಗಿ ಇವಾಗಿನ ಬೆಂಗಳೂರು ಹೊಸ ಸ್ಟೈಲ್ ಮನೆಗಳಿಗೂ ಅಡ್ಜಸ್ಟ್ ಆಗುವಂತ ಗುಜರಾತ್ ಬಾಯ್ಲರ್ ತಗೊಂಡ್ಬಂದಿದ್ದೀವಿ. ಸೊ ಇದು ಕೂಡ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ಸೊ ಕಸ್ಟಮರ್ ಕೂಡ ಒಳ್ಳೆ ಲೈಕ್ ಮಾಡಿದಾರೆ ನಮ್ಗೆ. ಮತ್ತೆ ಅದು ಯೂಸರ್ ಫ್ರೆಂಡ್ಲಿ ಆಗಿದೆ. ಸೊ ಮೊದಲ ತರ ಎಲ್ಲ ತುಂಬಾ ಸೌದೆಗಳು ಹಾಕ್ಬೇಕು ಅದು ಇದು ಅನ್ನೋ ತರದಲ್ಲಿ ಇರೋಲ್ಲ ಇದ್ರಲ್ಲಿ. ಸೊ ಜೊತೆಗೆ ನಮ್ಮಲ್ಲಿ ಇನ್ನೊಂದು ಹೊಸ ಪ್ರಾಡಕ್ಟ್ ಬಂದಿದೆ, ಹೀಟ್ ಪಂಪ್. ಹೀಟ್ ಪಂಪ್ ಬಂದಿದೆ ಸರ್. ಹೀಟ್ ಪಂಪ್ ಇದೇನಂತಂದ್ರೆ ಇದು ಆಲ್ಮೋಸ್ಟ್ ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಇದೇನಂತಂದ್ರೆ ಗಾಳಿಯಿಂದ ಹೀಟ್ ಆಗುತ್ತೆ. ಗಾಳಿಯಿಂದ ಹೀಟ್ ಆಗುತ್ತೆ. ಸೊ ಕೆಲವ್ರಿಗೆ ಇವಾಗ ಸೋಲಾರ್ ಅಲ್ಲಿ ಸ್ವಲ್ಪ ಟೆಂಪರೇಚರ್ ಕಡಿಮೆ ಇದ್ದಾಗ ಕಡಿಮೆ ಅನ್ನಿಸ್ರು ಕೂಡ ಅಥವಾ ಬೇರೆ ಬೇರೆ ಏನೇನೋ ಆಪ್ಷನ್ ಇದ್ರು ಕೂಡ ಇದು ಕಮರ್ಷಿಯಲ್ ಗೆ ಜಾಸ್ತಿ ಯೂಸ್ ಆಗುತ್ತೆ. ಹೀಟ್ ಪಂಪ್ ಕಮರ್ಷಿಯಲ್ ಗೆ ಜಾಸ್ತಿ ಯೂಸ್ ಆಗುತ್ತೆ. ಡೊಮೆಸ್ಟಿಕ್ ಕೂಡ ಯೂಸ್ ಮಾಡ್ತಾರೆ. ಹೌದು, ಡೊಮೆಸ್ಟಿಕ್ ಯೂಸ್ ಮಾಡಬಹುದು, ಕಮರ್ಷಿಯಲ್ ಆಗು ಯೂಸ್ ಮಾಡಬಹುದು. ಸೊ ಜೊತೆಗೆ ನಾವು ನಮ್ಮಲ್ಲಿ ಇನ್ನೊಂದು ಪ್ರಾಡಕ್ಟ್ ಇದೆ, ವಾಟರ್ ಸಾಫ್ಟ್ನರ್. ವಾಟರ್ ಸಾಫ್ಟ್ನರ್ ಈಗ ಎಲ್ಲ ಕಡೆ ಹಾರ್ಡ್ ವಾಟರ್ ಇರುತ್ತೆ, ಕೆಲವೊಂದ್ ಕಡೆ ಕಾವೇರಿ ವಾಟರ್ ಇರೋದಿಲ್ಲ. ಹೌದು, ಅದಕ್ಕೆ ಸಾಫ್ಟರ್ ಮಾಡುತ್ತಾ ಸರ್ ಇದು? ಬೆಂಗಳೂರಲ್ಲಿ 30% ಮಾತ್ರ ಕಾವೇರಿ ನೀರಿದೆ, ಮಿಕ್ಕಿದೆಲ್ಲ ಬೋರ್ ವಾಟರ್ ಇದೆ. ಇವಾಗೆಲ್ಲ ಮನೆ ಕಟ್ಟೋರು ಮಿನಿಮಮ್ 1 ಕೋಟಿ ಮೇಲೆ ಬಂಡವಾಳ ಹಾಕ್ತಾ ಇದಾರೆ. ನಮ್ಮ ಮನೆ ಹೇಗಿರ್ಬೇಕು ಹಾಗಿರ್ಬೇಕು ಅಂತ ಹೇಳಿ. ಅದಕ್ಕೆ ಕಾಸ್ಟ್ಲಿ ಫಿಟ್ಟಿಂಗ್ಸ್, ಒಳ್ಳೆ ಟೈಲ್ಸ್, ಒಳ್ಳೆ ಟ್ಯಾಪ್ಸ್ ಗಳು, ಮತ್ತೆ ಒಳ್ಳೆ ಗೀಸರ್ಸ್, ಒಳ್ಳೆ ಸೋಲಾರು, ಪ್ರತಿಯೊಂದು ಒಳ್ಳೆ ವಾಷಿಂಗ್ ಮಿಷಿನ್ ಎಲ್ಲದು ಕಾಸ್ಟ್ಲಿ ತಗೊಂಡಿರ್ತಾರೆ. ಆದ್ರೆ ಅದು ಯಾವ್ದಕ್ಕೂ ಕೂಡ ನೀರೇ ಇಂಪಾರ್ಟೆಂಟ್ ಆಗಿರುತ್ತೆ. ನೀರ್ನ ಹಾರ್ಡ್ ವಾಟರ್ ಯೂಸ್ ಮಾಡಿದ್ರೆ ಏನಾಗುತ್ತೆ, ಒಂದು ಪ್ರಾಡಕ್ಟ್ ಲೈಫ್ ಒಂದು 10 ವರ್ಷ ಅಂತ ಎಕ್ಸಾಂಪಲ್ ಇಟ್ಕೊಂಡ್ರೆ 1 ಇಯರ್ ಸ್ಟಾರ್ಟಿಂಗ್ ಅಲ್ಲಿ ಚೆನ್ನಾಗಿರುತ್ತೆ ಕಂಡೀಷನ್. 1 ವರ್ಷ ಆದ್ಮೇಲೆ 10% ಅದ್ರ ಲೈಫ್ ಕಡಿಮೆ ಆಗ್ತಾ ಬರುತ್ತೆ. ಒಂದು 8 ಇಯರ್ಸ್ ಆದ್ಮೇಲೆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ ಬರುತ್ತೆ. ಸೊ ಒಂದು ವಾಟರ್ ಸಾಫ್ಟ್ನರ್ ನ ಅವ್ರು ಮೇಂಟೈನ್ ಮಾಡಿದ್ರೆ ಸೊ ಅವ್ರಿಗೆ ಯಾವ ಪ್ರಾಡಕ್ಟ್ ಕೂಡ ಅವ್ರು ಹೇಗ್ ಹಾಕಿದ್ರೆ ಸಿಸ್ಟಮ್ ಹೊಸದಾಗಿ ತಗೊಂಡಾಗ ಹೇಗಿರುತ್ತೆ ಹಂಗೆ ಇರುತ್ತೆ. ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ಈಗ ಒಂದ್ ಮನೆ ಕಟ್ಟೋದು ಒಂದು 60, ಒಂದು 80 ವರ್ಷ 100 ವರ್ಷ ಇರ್ಬೇಕು ಅಂತಾನೆ ಒಂದು ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಸೊ ಅಲ್ಲಿವರೆಗೂ ಆ ಹಾಕಿರೋ ಐಟಮ್ಸ್ ಎಲ್ಲ ಹಂಗಿದ್ರೆ ಸೊ ಚೆನ್ನಾಗಿರುತ್ತೆ.
ಆ ಒಂದು ಉದ್ದೇಶದಿಂದ ನಾವು ಸಾಫ್ಟ್ವೇರ್ ಕೂಡ ನಮ್ಮಲ್ಲಿ ಇಂಟ್ರೊಡಕ್ಷನ್ ಮಾಡಿದೀವಿ. ಸೊ ಜೊತೆಗೆ ನಮ್ಮಲ್ಲಿ ಮಿನಿಮಮ್ ರೇಂಜ್ ಇಂದ ಮ್ಯಾಕ್ಸಿಮಮ್ ರೇಂಜ್ ವರೆಗೂ ಸಾಫ್ಟ್ವೇರ್ ಇದೆ. ಸೊ ಈ ತರ ನಮ್ಮಲ್ಲಿ ಎಲ್ಲಾ ಪ್ರಾಡಕ್ಟ್ ಇರೋದ್ರಿಂದ ಸೊ ನಮ್ಮ ಶೋರೂಮ್ ಗೆ ಯಾವುದೇ ಕಸ್ಟಮರ್ ಬಂದ್ರೆ ಸೊ ಒಂದ್ ಸ್ಪಾಟ್ ಅಲ್ಲಿ ಅವ್ರಿಗೆ ಆಲ್ ಪ್ರಾಡಕ್ಟ್ಸ್ ಎಲ್ಲಾನು ಕೂಡ ಸಿಗುತ್ತೆ. ಓಕೆ ಸರ್, ಇವಾಗ ಎಲ್ಲಾ ಪ್ರಾಡಕ್ಟ್ಸ್ ಸಿಗುತ್ತೆ, ಆದ್ರೆ ನಮ್ಮ ಕಸ್ಟಮರ್ಗೆ ಇವಾಗ ಮನೆ ಕನ್ಸ್ಟ್ರಕ್ಷನ್ ಮಾಡನೆ ಸುಮಾರು ಅಮೌಂಟ್ ಹಾಕಿರ್ತಾರೆ, ಬಜೆಟ್ ತುಂಬಾ ಕಮ್ಮಿ ಇರುತ್ತೆ. ಯಾಕಂದ್ರೆ ಇವಾಗ ಸೋಲಾರ್ ಹಾಕಿಸ್ಲೇಬೇಕು, ಇವಾಗ ಕಂಪಲ್ಸರಿ ಸೋಲಾರ್ ಹಾಕಿಸ್ಲೇಬೇಕು. ಅವಾಗ ಸೋಲಾರ್ಗೆ ಹಾಕಷ್ಟು ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ಅವ್ರಿಗೆ ಏನಾದ್ರು ನಿಮ್ಮ ಕಡೆಯಿಂದ ಏನಾದ್ರು ಬೆನಿಫಿಟ್ ಸಿಗುತ್ತಾ ಅಂತ ಸರ್? ಮೀನ್ಸ್ ಏನಾದ್ರು ಲೋನ್ ಟೈಪ್ ಏನಾದ್ರು ಕೊಡ್ತೀರಾ? ಮೀನ್ಸ್ ಹೋಮ್ ಅಪ್ಲೈನ್ಸಸ್ಗೆ, ಸೋಲಾರ್ಗೆ, ನಿಮ್ಮ ಪ್ರಾಡಕ್ಟ್ಸ್ಗೆ ಏನಾದ್ರು ಫೆಸಿಲಿಟೀಸ್ ಏನಾದ್ರು ಕೊಡ್ತೀರಾ ಸರ್? ಖಂಡಿತ ಕೊಡ್ತೀವಿ ಮೇಡಮ್. ಈಗ ನಮ್ ಕಸ್ಟಮರ್ ನಮಗೆ ಕಸ್ಟಮರ್ ಆದ್ರೆ ಸೊ ಕಸ್ಟಮರ್ ಮಿನಿಮಮ್ 1000 ರೂಪೀಸ್ ಅವ್ರು ಪೇ ಮಾಡಿದ್ರೆ ಸಾಕು. ನಾವು ಮಿಕ್ಕಿದ್ದನ್ನ EMI ಅಲ್ಲಿ ಕೊಡ್ತೀವಿ. 12 ಮಂತ್ಸ್ 24 ಮಂತ್ಸ್ ಅವ್ರವ್ರ ಏನು ಅವ್ರದ್ದು ಫೈನಾನ್ಷಿಯಲ್ ಸ್ಟೇಟಸ್ ಇರುತ್ತೆ ಅದ್ರ ಪ್ರಕಾರ ನಾವು ಮಾಡ್ಕೊಡ್ತೀವಿ. ಮತ್ತೆ ಸೊ ಕೆಲವ್ರದ್ದು ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೂ ಕೂಡ, ಕೆಲವು ಸಲ ಚೆಕ್ಸ್ ಇಲ್ಲ ಅಂದ್ರೂ ಕೂಡ ನಮ್ಮಲ್ಲಿ ಕೆಲವು ಲೋನ್ಸ್ ಇದಾವೆ, ಸೊ ಅದು ಕೂಡ ಕೊಡ್ತೀವಿ. ಇಲ್ಲ ಇನ್ ಕೇಸ್ ಅದು ಆಗ್ಲಿಲ್ಲ ಅಂದ್ರೆ ಇನ್ಸ್ಟಾಲ್ಮೆಂಟ್ ಅಂದ್ರೆ ಜಸ್ಟ್ 1 ಮಂತ್ 2 ಮಂತ್ಸ್ ಟೈಮ್ ಕೊಡೋದು ಕೂಡ ನಮ್ಮಲ್ಲಿ ಫೆಸಿಲಿಟಿ ಇದೆ. ಕಸ್ಟಮರ್ ಯಾರೇ ಬಂದ್ರು ಕೂಡ ನಾವು ಅವ್ರಿಗೆ ಏನ್ ಫೈನಾನ್ಷಿಯಲ್ ಇದಿದೆ ಅದನ್ನ ಕ್ಲಿಯರ್ ಮಾಡ್ಕೊಡ್ತೀರಾ? ಮೀನ್ಸ್ ಪಾಪ ಅವ್ರ ಹತ್ರ ಅಷ್ಟು ಫೈನಾನ್ಸ್ ಇಲ್ಲ ಅಂದ್ರೂ ಎಲ್ಲಾ ತರ ಕಡೆಯಿಂದನೂ ನಿಮ್ಗೆ ಫೈನಾನ್ಸ್ ಹೆಲ್ಪ್ ಕೊಟ್ಟೆ. ಓಕೆ ಸರ್, ಇವಾಗ ನಿಮ್ಮ ಪ್ರಾಡಕ್ಟ್ಸ್ ಹೇಳಿದ್ರೆ ಇವಾಗ ಸುಮಾರು ಜನ ಬಿಲ್ಡರ್ಸ್ ಇರ್ತಾರೆ, ಅವರು ಕೂಡ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದಾ ಸರ್? ಖಂಡಿತ ಮಾಡ್ಬೋದು. ಕನ್ಸ್ಟ್ರಕ್ಷನ್ ಕಂಪನಿ ಅವರು ಇರ್ತಾರೆ, ಖಂಡಿತ ಮಾಡ್ಬೋದು. ಈಗ ನಮ್ಮಲ್ಲಿ ಆಲ್ರೆಡಿ ತುಂಬಾ ಜನ ಬಿಲ್ಡರ್ಸ್, ಕಾಂಟ್ರಾಕ್ಟರ್ಸ್, ಸೊ ಈ ತರ ಕಾಂಟ್ರಾಕ್ಟ್ ತಗೊಂಡ್ ಮಾಡೋರು ತುಂಬಾ ಜನ ಇದಾರೆ. ನಾವು ಅಂತವ್ರಿಗೆ ಸ್ಪೆಷಲ್ ಪ್ರೈಸ್ ಕೊಡ್ತೀವಿ. ಯಾಕೆಂದ್ರೆ ನಾವು ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ಸೊ ಕಸ್ಟಮರ್ ಗಿಂತ ಆಲ್ಮೋಸ್ಟ್ 20% ಮಾರ್ಜಿನ್ ಅವ್ರಿಗೆ ಕಡಿಮೆ ಇರುತ್ತೆ. ಆಲ್ರೆಡಿ ನಮ್ಮಲ್ಲಿ ತುಂಬಾ ಜನ ಇದಾರೆ, ಇವಾಗ ತಗೊಳ್ತಾ ಇದಾರೆ ಆಲ್ರೆಡಿ. ಅವ್ರ ಕಡೆಯಿಂದ ತುಂಬಾ ಬಿಸ್ನೆಸ್ ಇದೆ. ಮತ್ತೆ ಸರ್ವಿಸ್ ಅಲ್ಲೂ ಕೂಡ ಯಾವುದೇ ಒಂದು ಕಸ್ಟಮರ್ ತಗೊಳ್ಳಿ, ಸರ್ವಿಸ್ ಅಲ್ಲಿ ಕೂಡ 24 hours ಅಲ್ಲಿ ನಮ್ ಸರ್ವಿಸ್ ಸಿಗ್ತಾ ಇದೆ. ಸೊ ಮತ್ತೆ ನಾವು ಇವಾಗ 80,000 ಜನಕ್ಕೆ ಇನ್ಸ್ಟಾಲೇಷನ್ ಮಾಡಿದೀವಿ. ಜೊತೆ ಈ ಶೋರೂಮ್ ಅಲ್ಲಿ 15 ವರ್ಷ ಇದೀವಿ ಅಂತಂದ್ರೆ ಸೊ ಕಸ್ಟಮರ್ ಗೆ ಸರ್ವಿಸ್ ಕೊಡ್ಲಿಲ್ಲ ಅಂದ್ರೆ ಯಾವ ಬಿಸ್ನೆಸ್ ನಡೆಯಲ್ಲ ಎಷ್ಟು ದಿನ. ಸೊ ಈ ತರ ಇರೋದ್ರಿಂದ ಬಿಲ್ಡರ್ಸ್ ಆಗ್ಲಿ, ಕಾಂಟ್ರಾಕ್ಟರ್ಸ್ಗೆ ಸೊ ಈಸಿಯಾಗಿ ನಾವು ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತೀರಾ. ಜೊತೆಗೆ ಡೀಲರ್ಸ್, ಈಗ ಬೆಂಗಳೂರಲ್ಲಿ ನಮ್ದು ಫ್ರಾಂಚೈಸಿಗಳಿದಾವೆ, ಮತ್ತೆ ಜೊತೆಗೆ ಸಣ್ಣ ಪುಟ್ಟ ಡೀಲರ್ಸ್ ಕೂಡ ನಾವು ಕೊಡ್ತಾ ಇದೀವಿ. ಅದೇ ತರನೇ ಆಲ್ ಓವರ್ ಬೆಂಗಳೂರು. ಮತ್ತೆ ಸರ್ ಔಟ್ ಸೈಡ್ ಬ್ಯಾಂಗ್ಳೂರ್ ಅವ್ರಿಗೆ ಏನಾದ್ರು ಫೆಸಿಲಿಟಿ, ಇವಾಗ ಸ್ಮಾಲ್ ಔಟ್ಲೆಟ್ ನಿಮ್ಮ ಪ್ರಾಡಕ್ಟ್ಸ್ ಏನಾದ್ರು ಶೋರೂಮ್ ಓಪನ್ ಮಾಡ್ಬೇಕಂತ ಐಡಿಯಾ ಇರುತ್ತೆ, ಮೀನ್ಸ್ ಅವ್ರಿಗೆ ಬಜೆಟ್ ಕೂಡ ಕಮ್ಮಿ ಇರುತ್ತೆ, ಒಂದ್ ಐಡಿಯಾ ಇರುತ್ತೆ ನಾನು ಈ ತರ ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು, ಅವ್ರಿಗೇನಾದ್ರೂ ನಿಮ್ ಕಡೆಯಿಂದ, ನಿಮ್ಮ ಕಂಪನಿ ಕಡೆಯಿಂದ, ಯಾಕಂದ್ರೆ ನೀವೇ ಓನ್ ಮ್ಯಾನುಫ್ಯಾಕ್ಚರರ್ಸ್ ಆಗಿರ್ತೀರಾ, ನಿಮ್ಮ ಮ್ಯಾನುಫ್ಯಾಕ್ಚರರ್ಸ್ ಆಗಿರೋದ್ರಿಂದ ನೀವು ಅವ್ರಿಗೇನಾದ್ರೂ ಹೊಸ ಔಟ್ಲೆಟ್ಸ್ ಏನಾದ್ರು ಓಪನ್ ಮಾಡಕ್ಕೆ ಏನಾದ್ರು ಫೆಸಿಲಿಟಿ ಕೊಡ್ತೀರಾ ಸರ್? ಖಂಡಿತ ಕೊಡ್ತೀವಿ ಮೇಡಮ್. ಸೊ ನಮ್ಮಲ್ಲಿ ಏನಂತಂದ್ರೆ ಸೊ ವಿತೌಟ್ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಮಾಡೋರಿಗೆ ನಾವು ಜಾಸ್ತಿ ಅವ್ರಿಗೆ ಪ್ರಿಫರ್ ಮಾಡ್ತೀವಿ. ಸೊ ಯಾಕೆಂದ್ರೆ ಫಸ್ಟ್ ಆಫ್ ಆಲ್ ನಾವು ಮ್ಯಾನುಫ್ಯಾಕ್ಚರರ್, ಜೊತೆಗೆ ನಮ್ಮಲ್ಲಿ ಮಲ್ಟಿ ಪ್ರಾಡಕ್ಟ್ಸ್ ಇದೆ, ಮತ್ತೆ EMI ಆಪ್ಷನ್ಸ್ ಇದೆ. ಒಬ್ರು ಡೀಲರ್ಶಿಪ್ ತಗೋಬೇಕು ಅಂತಂದ್ರೆ ನಮ್ಮಲ್ಲಿ 0 ಇನ್ವೆಸ್ಟ್ಮೆಂಟ್. ಬಂದು ನಮ್ಮಲ್ಲಿ ಮಾತಾಡಿದ್ರೆ ಅವ್ರಿಗೆ ಏನ್ ಅನುಕೂಲ ಬೇಕು ನಾವು ಮಾಡ್ಕೊಡ್ತೀವಿ. ಅಡ್ವರ್ಟೈಸ್ಮೆಂಟ್ ಆಗ್ಬೋದು, ಅಥವಾ ಟ್ರೈನಿಂಗ್ ಆಗ್ಬೋದು, ಸೇಲ್ಸ್ ಟ್ರೈನಿಂಗು, ಸರ್ವಿಸ್ ಟ್ರೈನಿಂಗು. ಸೊ ಆಲ್ಮೋಸ್ಟ್ ನಾವು ಎಲ್ಲಾ ಫೆಸಿಲಿಟಿ ಕೊಡ್ತೀವಿ. ಅವ್ರೊಂದ್ 3 ಮಂತ್ಸ್ ನಮ್ಮಲ್ಲಿ ಟ್ರೈನಿಂಗ್ ತಗೊಂಡು ಸೊ ನಮ್ ಜೊತೆ ಇದ್ರೆ ನೆಕ್ಸ್ಟ್ ಆಫ್ಟರ್ 3 ಮಂತ್ಸ್ ಅವ್ರಿಗೆ ಒಂದ್ ಮಂತ್ಲಿ 2 to 3 lakhs ಅವ್ರನ್ನ ಹದ್ ಮಾಡೋಷ್ಟು ನಾವು ಅವ್ರನ್ನ ತರೋ ಮಾಡ್ತೀವಿ. ಜೊತೆಗೆ ಆ ಬಿಸ್ನೆಸ್ ಅಪಾರ್ಚುನಿಟಿ ನಮ್ಮಲ್ಲಿದೆ. ಸರ್, ಇವಾಗ ನಿಮ್ಮ ಹತ್ರ ಕೆಲವೊಂದು ಪ್ರಾಡಕ್ಟ್ಸ್ ತಗೊಂಡ್ರು, ನನ್ನ ಸಬ್ಸ್ಕ್ರೈಬರ್ ನೋಡಿದ್ರು, ಈ ವಿಡಿಯೋ ನೋಡ್ಬಿಟ್ಟು ಸುಮಾರು ಜನ ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ಏನು ಬೆನಿಫಿಟ್ಸ್ ಏನಾದ್ರು ಕೊಡ್ತೀರಾ? ಮೀನ್ಸ್ ಸರ್ವಿಸ್ ಯಾವ ತರ ಇರುತ್ತೆ ಸರ್? ಮೇಡಮ್, ಸರ್ವಿಸ್ ಆಲ್ಮೋಸ್ಟ್ ಎಲ್ಲಾ ಕಸ್ಟಮರ್ಗೂ ನಮ್ದು ಇದ್ದೇ ಇರುತ್ತೆ. ಸೊ ನಮ್ದು ಟೀಮ್ ಇದೆ. ಸೊ ಅದು ಟೀಮ್ ಇರೋದ್ರಿಂದ ಸೊ ನಾವು ಆ ಕಸ್ಟಮರ್ಗೆ ಈ ಕಸ್ಟಮರ್ಗೆ ಅಂತ ಇಲ್ವೇ ಇಲ್ಲ, ಎಲ್ಲಾ ಕಸ್ಟಮರ್ಗೂ ನಮ್ಮ ಸರ್ವಿಸ್ ಅಲ್ಲಿ ನಂಬರ್ 1 ನಾವು. ಸೊ ಜೊತೆಗೆ ಇನ್ ಕೇಸ್ ನಿಮ್ಮ ವಿಡಿಯೋ ನೋಡಿ ಇದು ರೂಪಾ ಮೇಡಮ್ ವಿಡಿಯೋ ನೋಡಿದ್ವಿ, ಸೊ ನಮಗೆ ಪ್ರಾಡಕ್ಟ್ ಬೇಕಾಗಿತ್ತು ಅಂತ ಹೇಳಿದ್ರೆ ಸೊ ಬೇರೆ ಕಡೆಯಿಂದ ಬೇರೆ ಕಸ್ಟಮರ್ ನಾರ್ಮಲ್ ಸೇಲ್ ಮಾಡೋದಕ್ಕಿಂತ 10% ಎಕ್ಸ್ಟ್ರಾ ನಾವು ಡಿಸ್ಕೌಂಟ್ ಕೊಡ್ತೀವಿ. ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀರಲ್ಲ? ಖಂಡಿತ ಕೊಡ್ತೀವಿ ಮೇಡಮ್. ಯಾಕೆ ಅಂದ್ರೆ ಸೊ ನೀವು ನಮ್ ಪ್ರಾಡಕ್ಟ್ ನ ಯೂಸ್ ಮಾಡಿ ಖುಷಿಯಾಗಿ ನೀವು ವಿಡಿಯೋ ಮಾಡ್ತಿರೋದ್ರಿಂದ ಸೊ ನಾನು ನಿಮಗಿಂತ ಒಳ್ಳೆ ಕಸ್ಟಮರ್ ನಮಗ್ ಸಿಗಲ್ಲ. ಅದಕ್ಕೆ ನಾನು ಅದಕ್ಕೆ ಬೇರೆಯವ್ರು ಕೊಡೋದಕ್ಕೆ ನಾರ್ಮಲ್ ಕಸ್ಟಮರ್ ಸೇಲ್ ಮಾಡೋದಕ್ಕಿಂತ 10% ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಟ್ಟೆ ಕೊಡ್ತೀರಾ? ಓಕೆ ಸರ್, ಇವಾಗ ಕೆಲವರು ಔಟ್ ಸೈಡ್ ಬ್ಯಾಂಗ್ಳೂರ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇರ್ತಾರೆ,
ಈ ವಿಡಿಯೋ ನೋಡ್ಬಿಟ್ಟು ಪಾಪ ಅವ್ರಿಗೆ ಬೆಂಗಳೂರಿಗೆ ಬರೋದಕ್ಕಾಗಲ್ಲ, ಮೀನ್ಸ್ ನಿಮ್ಮ ಔಟ್ಲೆಟ್ ಕೆಂಗೇರಿಲಿ ಇರೋದು, ಕೆಂಗೇರಿಗೆ ಬರೋದಕ್ಕೆ ಸಾಧ್ಯ ಆಗಲ್ಲ, ಬೆಂಗಳೂರಿಂದ ಆಚೆ ಇರ್ತಾರೆ, ಇಲ್ಲ ಸಮ ಹಳ್ಳಿಗಳಲ್ಲಿ ಇರ್ತಾರೆ. ಅವ್ರೇನಾದ್ರು ಪ್ರಾಡಕ್ಟ್ಸ್ ಬೈ ಮಾಡೋದು ಬೇಕಂತ ಹೇಳಿದ್ರೆ ನಿಮ್ದೇನಾದ್ರೂ ವಿಡಿಯೋ ಕಾಲ್ ಫೆಸಿಲಿಟಿ ಮಾಡಿದ್ರೆ ನೀವೇನಾದ್ರೂ ನಿಮ್ ಪ್ರಾಡಕ್ಟ್ಸ್ ನ ಶೋ ಮಾಡ್ತೀರಾ ಸರ್ ಅವ್ರಿಗೆ? ಖಂಡಿತ ಮೇಡಮ್, ನಮ್ ಟೀಮ್ ಇದೆ. ಅವ್ರು ಯಾವುದೇ ಊರಿಂದ ಫೋನ್ ಮಾಡಿದ್ರು ನಮ್ ಡೀಲರ್ಸ್ ಮತ್ತೆ ನಮ್ಮ ಎಕ್ಸಿಕ್ಯೂಟಿವ್ಸ್ ಅವ್ರ ಕಸ್ಟಮರ್ ಮನೆಗೆ ವಿಸಿಟ್ ಮಾಡ್ತಾರೆ, ಜೊತೆಗೆ ಅವ್ರಿಗೆ ಸೈಟ್ ವಿಸಿಟ್ ಮಾಡ್ತಾರೆ, ಅವ್ರಿಗೆ ಪ್ರಾಡಕ್ಟ್ ಬಗ್ಗೆ ನಾಲೆಡ್ಜ್ ಕೊಡ್ತಾರೆ, ಮತ್ತೆ EMI ಕೂಡ ಇಮಿಡಿಯೇಟ್ ಮಾಡ್ಕೊಡ್ತಾರೆ. ಔಟ್ಸೈಡ್ ಬೆಂಗಳೂರು ಕೂಡ ವಿತಿನ್ ಎ ಡೇ ನಲ್ಲೇ ಇನ್ಸ್ಟಾಲೇಷನ್ ಆಗೋ ತರ ನಮ್ಮಲ್ಲಿ ಫೆಸಿಲಿಟಿ ಇದೆ, ನಾವು ಮಾಡ್ಕೊಡ್ತೀವಿ. ಓಕೆ ಸರ್, ಇವಾಗ ನಮ್ಮ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಗೆ ನಿಮ್ಮ ಪ್ರಾಡಕ್ಟ್ಸ್ ನ ಸ್ವಲ್ಪ ತೋರಿಸ್ತೀರಾ ಸರ್? ಏನೇನಿದೆ, ಮೀನ್ಸ್ ಚಿಮ್ನೀಸ್, ಗ್ಯಾಸ್ ಸ್ಟವ್, ಗೀಸರ್ಸ್, ಒಂದ್ ಸ್ವಲ್ಪ ಪ್ರಾಡಕ್ಟ್ಸ್ ನ ತೋರಿಸ್ತೀರಾ ಸರ್? ಇವಾಗ ಸ್ವಲ್ಪ ಪ್ರಾಡಕ್ಟ್ಸ್ ತೋರಿಸ್ತೀರಾ ಸರ್ ಇವಾಗ? ಮೇಡಮ್ ಈಗ ನಮ್ಮಲ್ಲಿ ಇದು ಚಿಮ್ನಿ ಇದು ಬಂದು ರಾಕಿ ಅಂತ ಹೇಳ್ತೀವಿ. ಇದು ಪುಷ್ ಬಟನ್ ಇದೆ, ಮತ್ತೆ ನೋಡಿ ಎಲ್ಲ ಸ್ಟೈನ್ಲೆಸ್ ಸ್ಟೀಲ್ ಬರುತ್ತೆ, ಮತ್ತೆ ಆಯಿಲ್ ಕಲೆಕ್ಟರ್, ಮೆಟಲ್ ಮೋಟರ್, ಮೆಟಲ್ ಬ್ಲೋವರ್ ಅದೆಲ್ಲ ಇದೆ. ಟಚ್ ಇದೆಯಾ ಸರ್ ಇದರಲ್ಲಿ? ಟಚ್ ಇಲ್ಲ, ಬೇರೆ ಮಾಡೆಲ್ ಇದೆ. ಕೆಲವರು ಪುಷ್ ಬಟನ್ ಕೇಳ್ತಾರೆ, ಸೊ ಯಾಕಂದ್ರೆ ಟಚ್ ಹಾಳಾಗಬಹುದು ಆ ತರ ಈ ತರ ಅಂತ ಹೇಳಿ, ಸೊ ಆ ತರದ್ದು ಏನೂ ಇಲ್ಲ ಇದರಲ್ಲಿ. ಮತ್ತೆ ಇದು ಗ್ಯಾಸ್ ಸ್ಟವ್ 3 ಬರ್ನರ್ ಮೇಡಮ್, ಇದು ಆಟೋ ಇಗ್ನಿಷನ್. ಓಕೆ, ಗ್ಲಾಸ್ ಟಾಪ್ ಅಲ್ವಾ ಸರ್ ಇದೆಲ್ಲ? ಹೌದು. ಓಕೆ, ಅದೇ 3 ಬರ್ನರ್ಸ್. ಸರ್ ಇವಾಗೆಲ್ಲ ಗ್ಯಾಸ್ ಸ್ಟವ್ಸ್ ಎಲ್ಲ ಏನ್ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್? ಸ್ಟಾರ್ಟಿಂಗ್ ಪ್ರೈಸ್ ಒಂದು 3500 ಇಂದ ಸ್ಟಾರ್ಟ್ ಆಗುತ್ತೆ. 3500. ಚಿಮ್ನೀಸ್ ಸರ್? ಚಿಮ್ನೀಸ್ 7000 8000 ಇಂದ ಸ್ಟಾರ್ಟಿಂಗ್ ಇದೆ ಅದೆಲ್ಲ. ಸೊ ಮ್ಯಾಕ್ಸಿಮಮ್ ಅವರವರ ರಿಕ್ವೈರ್ಮೆಂಟ್ ಫೀಚರ್ಸ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ ಇದು ಇದೊಂತರ ಚಿಮ್ನಿ, ಓಕೆ, ಸ್ಟೆಲ್ಲಾ ಅಂತ ಹೇಳ್ತೀವಿ. ಇದು 60 ಸೆಂಟಿಮೀಟರ್ 2 ಫೀಟ್ ಬರುತ್ತೆ ಈ ಚಿಮ್ನಿ. ಸೊ ಇದು ಮೆಟಲ್ ಮೋಟರ್, ಮೆಟಲ್ ಬ್ಲೋವರ್, ಟಚ್, ಹ್ಯಾಂಡ್ ಸೆನ್ಸರ್, ಆಟೋ ಕ್ಲೀನ್ ಎಲ್ಲ ಇದೆ ಇದರಲ್ಲಿ. ಸೊ ಇದು ಸ್ಟೀಲ್ ಬಾಡಿ ಬರುತ್ತೆ ಮೇಲ್ಗಡೆ. ನೋಡಿ ಇದು ಕೂಡ 3 ಬರ್ನರ್ ಸ್ಟವ್. ಇದು 3 ಬರ್ನರ್ ಸ್ಟವ್. ಹೌದು, ಸೊ ಬೇರೆ ಪ್ಯಾಟರ್ನ್. ಇದು ಬಂದು 2 ಬರ್ನರ್ ಸ್ಟವ್. ಓಕೆ, ಅದೇ ತರನೇ. ಸೊ ಇದು ಕೂಡ ಒಂದು ಮಾಡೆಲ್ ಚಿಮ್ನಿ. ಸೊ ಇಲ್ಲೊಂದಿದೆ. ಅದೇ ತರನೇ ಇದು ಬ್ಲಾಕ್, ಇದನ್ನ ರ್ಯಾಂಬೋ ಅಂತ ಹೇಳ್ತೀವಿ ನಮ್ಮಲ್ಲಿ. ಇದು ಫಿಲ್ಟರ್ಲೆಸ್ ಬರುತ್ತೆ. ಸೊ ಮಾಡೆಲ್ಸ್ ಮತ್ತೆ ಟಚ್ ಬರುತ್ತೆ ಎಲ್ಲ ಇದೆ. ಇವಾಗ ಲೇಟೆಸ್ಟ್ ಫೀಚರ್ಸ್ ಏನಿದೆ ಎಲ್ಲಾನು ಕೂಡ ಇದೆ. ಇದು 3 ಬರ್ನರ್ ಸ್ಟವ್ ಅಲ್ವಾ ಸರ್? ಇದು ಹಾಬ್ ಅಂತ ಹೇಳ್ತೀವಿ. ಹಾಬ್ ಅಂತ, ಓಕೆ. ಸೊ ಹಾಬ್ ಇದು ಗ್ರಾನೈಟ್ ಕಟ್ ಮಾಡಿ ಕೂರಿಸುವಂತದ್ದು. ಸೊ ಲೇಟೆಸ್ಟ್ ಡಿಸೈನ್. ಓಕೆ, ಇವಾಗ ಟ್ರೆಂಡಿಂಗ್ ನಡೀತಾ ಇರೋದೆಲ್ಲ. ಹೌದು, ಆ ತರದಿದೆ ಮೇಡಮ್. ಮತ್ತೆ ಇದೊಂದು ಚಿಮ್ನಿ ಇದೆ ನೋಡಿ, ಬೇಸಿಕ್ ಇದು ಸ್ಟಾರ್ಟಿಂಗ್ ರೇಂಜ್. ಇದೊಂದು 900 ಸೆಕ್ಷನ್ ಆ ತರ ಇದೆ. ಸೊ ಕಡಿಮೆ ಕಾಸ್ಟ್ ಅಲ್ಲೂ ಕೂಡ ನಮ್ಮಲ್ಲಿ ಈ ತರ ಪ್ರಾಡಕ್ಟ್ ಸಿಗುತ್ತೆ. ಮತ್ತೆ ಇದೊಂದು ರ್ಯಾಂಬೋ ಅಂತ ಹೇಳಿ ಇದೊಂದು ಕೂಡ ಮಾಡಲ್ ಇದೆ. ಹೌದು. ಸೊ ಇದು ಮತ್ತೆ ಇದು ರಾಯಲ್ ಅಂತ ಹೇಳ್ತೀವಿ. ಇದೊಂದು ಅಲ್ಟ್ರಾ ಅಂತ ಹೇಳ್ತೀವಿ. ಸೊ ಎಲ್ಲ ಡಿಫ್ರೆಂಟ್ ಕಸ್ಟಮರ್ ಇದಾರಲ್ವಾ, ಸೊ ಆ ತರದಕ್ಕೆ ಇದಾಗುತ್ತೆ. ನೋಡಿ ಇದು ಹಾಬ್, ಇದು 2 ಬರ್ನರ್. ಇವಾಗ 3 ಬರ್ನರ್ ನೋಡಿದ್ರಲ್ಲ, ಅದೇ ತರ ಇದರಲ್ಲಿ 2 ಬರ್ನರ್. ಮತ್ತೆ 4 ಬರ್ನರ್ ಇದೆ ಅಲ್ವಾ ಸರ್? 4 ಬರ್ನರ್ ಇದೆ. ಓಕೆ, ಇಲ್ಲಿ 4 ಬರ್ನರ್ ಕೂಡ ಅವೈಲೇಬಲ್ ಇದೆ ನೋಡಿ. ಹೌದು, 4 ಬರ್ನರ್ ಕೂಡ ಇದೆ. ಎಷ್ಟು ವರ್ಷ ವಾರಂಟಿ ಬರುತ್ತೆ ಸರ್ ಇವಾಗ ಗ್ಯಾಸ್ ಸ್ಟವ್? ಈಗ ಗ್ಯಾಸ್ ಸ್ಟವ್ಸ್ಗೆಲ್ಲ 1 ಇಯರ್ ಬರುತ್ತೆ ನಾರ್ಮಲ್ ಆಗಿ. ಸೊ ಅಪ್ಸೆಲ್ಲ ಏನು ಆಗಲ್ಲ ಮೇಡಮ್, ಎಲ್ಲ ಬರ್ನರ್ಸ್ ಎಲ್ಲ ನೀವೇ ನೋಡಿದ್ರಲ್ಲ, 7-8 ವರ್ಷ ಆದ್ರೂ ಏನು ಆಗಲ್ಲ. ಸೊ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಪ್ರಾಬ್ಲಮ್ಸ್ ಇಲ್ಲ. ಓಕೆ ಸರ್, ಇವಾಗ ವಾಟರ್ ಪ್ಯೂರಿಫೈಯರ್ಸ್ ಕೂಡ ಇದೆ. ಸ್ಟಾರ್ಟಿಂಗ್ ಪ್ರೈಸಸ್ ಏನಿದೆ ಸರ್ ವಾಟರ್ ಪ್ಯೂರಿಫೈಯರ್ಸ್ ಅಲ್ಲಿ? ಸೊ ವಾಟರ್ ಪ್ಯೂರಿಫೈಯರ್ 5 ಸ್ಟೇಜ್ 7 ಸ್ಟೇಜ್ ಕಾಪರ್ ಎಲಿಮೆಂಟ್ ಮಾಡೆಲ್ಸ್. ಸೊ ಈ ತರದ್ದು ಕಸ್ಟಮರ್ ರಿಕ್ವೈರ್ಮೆಂಟ್ ಗೆ ಏನಿದೆ ಅದೆಲ್ಲ ನಾವು ಮಾಡ್ಕೊಡ್ತೀವಿ. ಒಂದು ಬೇಸಿಕ್ ಒಂದು 5 ಸ್ಟೇಜ್ ಬಂದು ನಿಮ್ಗೊಂದು 9000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 9000 ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಕಸ್ಟಮರ್ ರಿಕ್ವೈರ್ಮೆಂಟ್ ಏನಿದೆ ಅದಕ್ಕೆ ಏನಾದ್ರು ಆಡ್ ಮಾಡ್ಕೊಂಡ್ರೆ ಎಕ್ಸ್ಟ್ರಾ ಆಡ್ ಆಗುತ್ತೆ. ಸೊ ಇಲ್ಲ ಅಂದ್ರೆ ಅದೇ ಕೂಡ ಸಿಗುತ್ತೆ. ಗೀಸರ್ಸ್ ಇದೆ ನೋಡಿ, ಇದು ನಮ್ಮಲ್ಲಿ 3 ಲೀಟರ್ ಸ್ಟಾರ್ಟ್ ಆಗುತ್ತೆ. ಸೊ ಇನ್ಸ್ಟೆಂಟ್ ಗೀಸರ್, ಇದು 3 ಲೀಟರ್ಸ್ ಇನ್ಸ್ಟೆಂಟ್ ಗೀಸರ್. ಸೊ ಇದರಲ್ಲಿ ಒಂದು 3500 ಇಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ಇದು ನೋಡಿ 15 ಲೀಟರ್, ಇದು 25 ಲೀಟರ್ ಹಾರಿಜಾಂಟಲ್, ಮತ್ತೆ ಇದು ABS ಬಾಡಿ ವರ್ಟಿಕಲ್. ಇದು ಸೊ ನಮ್ಮಲ್ಲಿ 5 ಇಯರ್ಸ್ ಗ್ಯಾರಂಟಿ, 5 ಸ್ಟಾರ್ ರೇಟಿಂಗು, ಮತ್ತೆ ISI ಪ್ರಾಡಕ್ಟ್ ನಮ್ಮಲ್ಲಿ. ಸೊ ಈ ತರದಿದೆ. ಮತ್ತೆ ನಮ್ಮಲ್ಲಿ ಹೀಟ್ ಪಂಪ್, ಸುಪೀರಿಯರ್ ಹೀಟ್ ಪಂಪ್, ಇದೆಲ್ಲ PGಗಳು ಮತ್ತೆ ಹಾಸ್ಟೆಲ್ಸ್ ಮತ್ತೆ ಬಂಗ್ಲಾಸ್ ಈ ತರದ್ದು ಕಮರ್ಷಿಯಲ್ಗೆಲ್ಲ ಇದು ಯೂಸ್ ಆಗುತ್ತೆ. ಸೊ ಇವಾಗ ಇದು ಟ್ರೆಂಡ್ ಚೆನ್ನಾಗಿದೆ. ಮತ್ತೆ ಸೋಲಾರ್ ಲೈಟಿಂಗ್ ಕೂಡ ನಾವು ಮಾಡ್ತೀವಿ. ಇವಾಗ ಸೋಲಾರ್ ಲೈಟಿಂಗ್ಸ್ ಕೂಡ ಸ್ಟಾರ್ಟ್ ಮಾಡಿದ್ದೀರಾ? ಸ್ಟ್ರೀಟ್ ಲೈಟ್ಸ್, ಲೇಔಟ್ ಗಳಿಗೆ ಸ್ಟ್ರೀಟ್ ಲೈಟ್ಸ್, ಮನೆಗಳಿಗೆ ಹೋಮ್ ಲೈಟಿಂಗ್ ಸಿಸ್ಟಮ್ಸ್, ಮತ್ತೆ ಇದು ಪ್ಯಾಕೇಜ್ ಲೈಟ್ಸ್, ಮತ್ತೆ ಆನ್ ಗ್ರಿಡ್ ಆಫ್ ಗ್ರಿಡ್, ಸೊ ಇದೆಲ್ಲ ನಮ್ಮಲ್ಲಿದೆ. ಸೊ ಅದೇ ತರನೇ ನೋಡಿ, ಇದೊಂದು ವಾಟರ್ ಸಾಫ್ಟ್ನರ್.
ಹಾರ್ಡ್ ವಾಟರ್ ಗೆ ವಾಟರ್ ಸಾಫ್ಟ್ನರ್ ಅಂತ ಹೇಳಿ. ಇದರಲ್ಲಿ ಮಿನಿಮಮ್ ರೇಂಜ್ ಇಂದ ಮ್ಯಾಕ್ಸಿಮಮ್ ರೇಂಜ್ ವರೆಗೂ ನಮ್ಮಲ್ಲಿದೆ. ಸೊ ಅದಕ್ಕೆಲ್ಲ ನಮ್ ಟೀಮ್ ಇದೆ, ಅವ್ರಿಗೆ ವಾಟರ್ ಟೆಸ್ಟ್ ಮಾಡುತ್ತೆ, ಆ ಪ್ರಾಡಕ್ಟ್ ಗೆ ಏನೇನ್ ಬೇಕು ಕಸ್ಟಮರ್ ಗೆ ನಾಲೆಡ್ಜ್ ಎಲ್ಲ ಕೊಟ್ಟು. ಇದಕ್ಕೂ ಕೂಡ EMI ಆಪ್ಷನ್ಸ್ ಎಲ್ಲ ಸಿಗುತ್ತೆ ನಮ್ಮಲ್ಲಿ, ಎಲ್ಲ ಸಿಗೋ ಪ್ರಾಡಕ್ಟ್ ಗೆ. ಮತ್ತೆ ಇದು ಗುಜರಾತ್ ಬಾಯ್ಲರ್. ಸೊ ಇದು ಗುಜರಾತ್ ಬಾಯ್ಲರ್, ಇದು 60 ಲೀಟರ್, 80 ಲೀಟರ್, 100 ಲೀಟರ್, 120 ಲೀಟರ್, 500 ಲೀಟರ್ ವರೆಗೂ ನಮ್ಮಲ್ಲಿ ಅವೈಲಬಿಲಿಟಿ ಇದೆ. ಅದರಲ್ಲಿ ಕಾಪರ್ ಟ್ಯಾಂಕ್ ಬೇಕಾದ್ರೂ ಸಿಗುತ್ತೆ, MS ಟ್ಯಾಂಕ್ ಬೇಕಾದ್ರೂ ಸಿಗುತ್ತೆ, SS ಟ್ಯಾಂಕ್ ಆದ್ರೂ ಬೇಕಾಗುತ್ತೆ ಸಿಗುತ್ತೆ. ಕಸ್ಟಮರ್ ಏನ್ ಕೇಳ್ತಾರೋ ಅದನ್ನ ಅವರ ರಿಕ್ವೈರ್ಮೆಂಟ್ ಯಾವ ತರ ಇದೆ ಆ ತರ ಅವೈಲಬಲ್ ಇದೆ. ಓಕೆ. ಸೊ ಅದೇ ತರನೇ ಸೋಲಾರ್ ವಾಟರ್ ಹೀಟರ್ ಇದೆ ನಮ್ದು ಮೈನ್ ಪ್ರಾಡಕ್ಟ್. ಫಸ್ಟ್ ಸ್ಟಾರ್ಟಿಂಗ್ ಇದೆ ಅಲ್ವಾ ಸರ್ ಸೋಲಾರ್ ಮಾಡಿದ್ದು? ಹೌದು. ಸೋಲಾರ್ ನಮ್ಮಲ್ಲಿ 100 ಲೀಟರ್ ಇಂದ ಸ್ಟಾರ್ಟ್ ಆಗುತ್ತೆ. 110, 160, 210, 260, 310, 510 ಲೀಟರ್, 1000, 2000, 3500, 5000 ಎಷ್ಟು ಲೀಟರ್ ಆದ್ರೂ ನಮ್ಮಲ್ಲಿ ಸಿಗುತ್ತೆ. ಮತ್ತೆ ಪ್ಯಾನಲ್ ಸಿಸ್ಟಮ್, ಪ್ರೆಸರೈಸ್ ಸಿಸ್ಟಮ್, ಫ್ಲೋರ್ ಮೌಂಟಿಂಗ್ ಸಿಸ್ಟಮ್ಸ್. ಸೊ ಸೋಲಾರ್ ಅಲ್ಲಿ ಯಾವ ತರದಲ್ಲಿ ಕಸ್ಟಮರ್ ರಿಕ್ವೈರ್ಮೆಂಟ್ ಇದೆ ಎಲ್ಲಾ ಪ್ರಾಡಕ್ಟ್ ನಮ್ಮಲ್ಲಿ ಸಿಗುತ್ತೆ. ಶೀಟ್ ಮನೆಗೆ ಸರ್ ಹಾಕ್ಬೋದಾ ಸರ್? ಶೀಟ್ ಮನೆಗೂ ಹಾಕ್ಬೋದು ಮೇಡಮ್. ಟ್ಯಾಂಕ್ ಹೈಟ್ ಇಲ್ಲ ಅಂತ ಹೇಳಿ ಕೆಲವು ಕಸ್ಟಮರ್ ಗೆ ಟ್ಯಾಂಕ್ ಹೈಟ್ ಇದ್ರೇನೆ ಹಾಕಕ್ಕಾಗತ್ತೆ, ಇಲ್ಲ ಅಂದ್ರೆ ಲೋ ರೇಂಜ್ ಅಲ್ಲಿ ಇದ್ರೆ ಹಾಕಕ್ಕಾಗಲ್ಲ. ಹಾಕುವಂತ ಸಿಸ್ಟಮ್ ನಮ್ಮಲ್ಲಿದೆ. ಅವ್ರಿಗೆ ತುಂಬಾ ಹೈಟ್ ಕಡಿಮೆ ಇದ್ರೂ ಕೂಡ ನಾವು ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ. ಶೀಟ್ ಮನೆ ಇದ್ರೂ ಕೂಡ ನಾವು ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ. ಮೇಡಮ್. ಓಕೆ ಸರ್, ಇವತ್ತು ತುಂಬಾ ನೀವು ಬ್ಯುಸಿ ಆಗಿರೋದ್ರಿಂದಾನು ನಮ್ಗೆ ಒಂದ್ ಸ್ವಲ್ಪ ಇವತ್ತು ಟೈಮ್ ಕೊಟ್ರಿ ನನ್ಗೆ ನಮ್ದು ವಿಡಿಯೋ ಶೂಟ್ ಮಾಡೋದಕ್ಕೆ. ನಿಮ್ಮ ಪ್ರಾಡಕ್ಟ್ಸು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ರೀಚ್ ಆಗುತ್ತೆ. ಅವ್ರು ಯಾರಾದ್ರೂ ಸರ್ಚ್ ಮಾಡ್ತಾ ಇದ್ರೆ ನೀವು ಹೇಳಿದ್ದು ಬೆನಿಫಿಟ್ಸ್ ಎಲ್ಲ ಅವ್ರಿಗೂ ಯೂಸ್ಫುಲ್ ಆಗುತ್ತೆ ಅನ್ಕೊಂಡಿದ್ದೀನಿ ಸರ್. ಖಂಡಿತ ಆಗುತ್ತೆ ಮೇಡಮ್. ಓಕೆ, ಥ್ಯಾಂಕ್ ಯು ಸರ್.